feel good, you look great, I like you, I can't wait. A first time, a first date, you're so fine, I'm so late. You sip wine, I drink straight, don't waste time to my place. I feel my heart erase, so catch me if I fall. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜೆ. ಹೆಂಗಿದ್ದೀರ ಎಲ್ಲರೂ? ಸಖತ್ತಾಗಿದ್ದೀರ ಅನ್ಕೊತಿದ್ದೀನಿ, ಸೂಪರ್ ಆಗಿದ್ದೀರ ಅನ್ಕೊತಿದ್ದೀನಿ. ಗುಡ್ ಮಾರ್ನಿಂಗ್ ಫ್ರಮ್ ಬ್ಯೂಟಿಫುಲ್ ಹೋಮ್ ಸ್ಟೇ ಮೂಡಿಗೆರೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾನು ರೈಡ್ ಸ್ಟಾರ್ಟ್ ಮಾಡಿ ಇವತ್ತಿಗೆ 3rd ಡೇ. ಇನ್ನೂ ನಾನು ಸೇಮ್ ಹೋಮ್ ಸ್ಟೇನಲ್ಲಿ ಸ್ಟೇ ಮಾಡಿದ್ದೀನಿ. ಅಂದರೆ ಮೊನ್ನೆಯಲ್ಲಿ ಸ್ಟೇ ಮಾಡಿದ್ದೆ, ಅದೇ ಒಂದು ಸೇಮ್ ಹೋಮ್ ಸ್ಟೇನಲ್ಲೇ 2 ದಿವಸ ಸ್ಟೇ ಮಾಡಿರೋದು ಅಂದ್ಕೊಳ್ಳಿ. ಒಂದು ಬ್ಯೂಟಿಫುಲ್ ಆಗಿರತಕ್ಕಂಥ ಹೋಮ್ ಸ್ಟೇ ಇದು. ತುಂಬಾ ಇಷ್ಟ ಆಯಿತು ಅಂದ್ಕೊಳ್ಳಿ. ಸೊ ಹಾಗಾಗಿ ನಾನು 2 ಡೇಸ್ ಇಲ್ಲೇ ಸ್ಟೇ ಮಾಡಿದ್ದು. ಇವತ್ತು ಇಲ್ಲಿಂದ ಚೆಕ್ಔಟ್ ಮಾಡಿಬಿಟ್ಟು ಆಗುಂಬೆ ಕಡೆಗೆ ನನ್ನ ಪ್ರಯಾಣನ ಬೆಳೆಸಬೇಕು. ಸೊ ಹಾಗಾಗಿ ಅಷ್ಟರ ಒಳಗಡೆಗೆ ನಿಮಗೆ ಈ ಒಂದು ಬ್ಯೂಟಿಫುಲ್ ಹೋಮ್ ಸ್ಟೇನ ಟೂರ್ ಕೊಟ್ಟರಾಯ್ತು ಹೆಂಗಿದೆ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ. ಟೈಮ್ ಒಂದು ಬೆಳಗ್ಗೆ 7:30 ಆಗಿದೆ. ನೋಡ್ಬೋದು ಹಿಂದ್ಗಡೆ ವ್ಯೂ ಯಾವ ಥರ ಇದೆ ಅಂತ. ಫುಲ್ ಸರೌಂಡಿಂಗು ಆ ಸೈಡಲ್ಲಿ ಎಲ್ಲೇ ನೋಡಿ ನಿಮಗೆ ಒಂದು ಬೆಟ್ಟ ಇದೆ. ಅದನ್ನು ಬಿಟ್ಟರೆ ಇನ್ನೂ ಸಖತ್ತಾಗಿರ್ತಕ್ಕಂಥ ಒಂದು ಪ್ರಾಪರ್ಟಿ ಇದೆ ಇದು. ಬನ್ನಿ ನಿಮಗೆ ಡೀಟೇಲಾಗಿ ಕಂಪ್ಲೀಟ್ ಪ್ರಾಪರ್ಟಿನ ತೋರಿಸ್ತೀನಿ ಅಂತೆ, ಯಾವ ಥರ ಇದೆ, ಆಮೇಲೆ ಇದರ ಕಾಸ್ಟಿಂಗ್ ಏನು, ಎಷ್ಟಾಗುತ್ತೆ, ಏನು ಪ್ರೈಸಸ್ ಇದೆ ಅಂದ್ಬಿಟ್ಟು ಎಲ್ಲನೂ ಡೀಟೇಲ್ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ ಅಂತೆ. ಯಾರಾದರೂ ನೀವು ಬಂದು ಸ್ಟೇ ಮಾಡಬೇಕು ಅನ್ನೋದಾದರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕಂಪ್ಲೀಟ್ ಇನ್ಫಾರ್ಮೇಷನು ಕೂಡ ನಾನು ಹಾಕ್ತೀನಿ ಅಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಒಂದು ಹೋಮ್ ಸ್ಟೇ ಟೂರ್ನ ಮಾಡ್ಕೊಂಡು ಬರುವ. ಒಂದು ಬ್ಯೂಟಿಫುಲ್ ಹೋಮ್ ಸ್ಟೇ ಬಂದು ಸರೌಂಡೆಡ್ ಬೈ ಗ್ರೀನಿಂದ ಇರೋದು ಅಂದ್ಕೊಳ್ಳಿ. ಹಿಂದ್ಗಡೆ ನೀವು ನೋಡ್ಬೋದು ಬರೀ ಬೆಟ್ಟ ಕಾಣಿಸುತ್ತೆ ಅಂದ್ಕೊಳ್ಳಿ. ಸೊ ಇಲ್ಲಿಂದ ಈ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ಇಲ್ಲೆಲ್ಲ ಕಾಫಿನ ಒಣಗ್ಸೋಕೆ ಹಾಕಿದ್ದಾರೆ. ಇಲ್ಲಿಂದ ಈ ಒಂದು ಪ್ರಾಪರ್ಟಿ ಸ್ಟಾರ್ಟ್ ಆಗಿಬಿಟ್ಟು ಇದೇ ಥರ ಹಿಂಗೆ ಅಲ್ಲಿಂದ ಇದೆಲ್ಲ ಏನು ನೋಡ್ತಾ ಇದ್ದೀರಾ ಇವಾಗ ಕಂಪ್ಲೀಟ್ ಎಂಟೈರ್ ಪ್ರಾಪರ್ಟಿ ಬಂದು ಇವ್ರದ್ದೇ ಆಗಿರುತ್ತೆ. ಸೊ ಇದು ಕೂಡ ಅವ್ರದ್ದೇ ಪ್ರಾಪರ್ಟಿ. ಇದು ಏನಿದೆ ಅಲ್ವಾ, ಇದು ಬಂದು ಯಾರೇ ಗೆಸ್ಟ್ ಬಂದರೂ ಕೂಡ ಬುಕ್ ಮಾಡಿಕೊಂಡ್ರೆ ಇದು ಕಂಪ್ಲೀಟ್ ಡೈನಿಂಗ್ ಏರಿಯಾ ಆಗಿರುತ್ತೆ ಇದು. ಮತ್ತು ನೀವು ಔಟ್ಸೈಡ್ ಕೂತ್ಕೊಳ್ಳೋಕ್ಕೂ ಕೂಡ ಒಂದು ಡೈನಿಂಗ್ ಅರೇಂಜ್ಮೆಂಟ್ ಇದೆ ಅಂದ್ಕೊಳ್ಳಿ. ನೋಡ್ಬೋದು ಈ ಥರ ಒಂದು ಚೇರ್ಸ್ನೆಲ್ಲ ಹಾಕ್ಬಿಟ್ಟು ಇಲ್ಲಿ ಕೂಡ ಒಂದು ಡೈನಿಂಗ್ ಅರೇಂಜ್ಮೆಂಟ್ ಮಾಡಿರ್ತಾರೆ. ಆಲ್ಮೋಸ್ಟ್ ಇಲ್ಲಿ 8 ಜನ ಕೂತ್ಕೋಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಅಂದಂಗೆ ನಾನು ಹೇಳಿದ್ನ ಮರೆತೆ, ಎಂಟೈರ್ ಪ್ರಾಪರ್ಟಿನಲ್ಲಿ ಟೋಟಲ್ 11 ಮೆಂಬರ್ಸ್ ಅಕಾಮಿಡೇಷನ್ ಮಾಡ್ಕೋಬೋದು. ಸೊ ಇಲ್ಲಿ ಕೂತ್ಕೊಂಡು ನೀವು ಊಟ ಮಾಡಬೇಕಾದ್ರೆ ಈ ಒಂದು ಅದ್ಭುತವಾದಂಥ ಬ್ಯಾಕ್ಗ್ರೌಂಡ್ ವ್ಯೂ ಇರುತ್ತೆ ನಿಮಗೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ, ಬ್ಯೂಟಿಫುಲ್ ಆಗಿರುತ್ತೆ. ಸೊ ಹಿಂಗೆ ಒಳಗಡೆಗೆ ಹೋದರೆ ಇಲ್ಲಿ ಕಾಮನ್ ಡೈನಿಂಗ್ ಏರಿಯಾ ಮಾಡಿದ್ದಾರೆ. ಇನ್ಸೈಡ್ ಹೊರಗಡೆ ಕೂತ್ಕೊಳ್ಳೋಕೆ ಬೇಡ ಅನ್ನೋದಾದರೆ ನೀವು ಒಳಗಡೆ ಕೂಡ ಕೂತ್ಕೋಬೋದು. ಇಲ್ಲೊಂದು ವಾಶ್ ಮಷಿನ್ ಮಾಡಿದ್ದಾರೆ ಹ್ಯಾಂಡ್ ವಾಶ್ಗೆ ಅಂದ್ಬಿಟ್ಟು. ಸೊ ಈ ಥರ ಇರುತ್ತೆ. ಒಂಥರ ಹೆಂಗಿದೆ ಅಂದರೆ ಎಲ್ಲನೂ ನೋಡಿ ನೀವು ಆ್ಯಂಟಿಕ್ ಥರ ಮಾಡಿದ್ದಾರೆ. ಫುಲ್ ಬ್ಯೂಟಿಫುಲ್ ಆಗಿದೆ ಸೆಟಪ್ ಎಲ್ಲ. ಹಿಂಗೆ ಇಲ್ಲಿ ಮೇಲೆ ಬಂದರೆ ನಿಮಗೆ ನೋಡ್ಬೋದು ಚೇರ್ ಸೆಟಪ್ ಇದೆ ಕೂತ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ಈ ಒಂದು ಅದ್ದೂರಿಯಾದಂಥ ವ್ಯೂನ ನೋಡಿಕೊಂಡು ಇಲ್ಲಿ ಕೂತ್ಕೊಳ್ಳೋಕ್ಕೆ ಏನು ಮಜಾ ಇರುತ್ತೆ ಹೇಳಿ, ಬ್ಯೂಟಿಫುಲ್ ಆಗಿರುತ್ತಲ್ವ. ಇಲ್ಲಿ ಈ ಥರ ಸೆಟಪ್ ಮಾಡಿದ್ದಾರೆ. ಇಲ್ಲಿ ಒಂದು ಸ್ಪೀಕರ್ ಕೂಡ ಇಟ್ಟಿದ್ದಾರೆ, ಬೇಕಿದ್ರೆ ನೀವು ಯೂಸ್ ಮಾಡ್ಕೋಬೋದು. ಸೊ ನೋಡಿ ಯಾವ ಥರ ಅದ್ದೂರಿಯಾಗಿ ಮಾಡಿದ್ದಾರೆ ಎಲ್ಲ ಪ್ರಾಪರ್ಟಿನ. ಈ ಥರ ಒಂದು ಬ್ಯೂಟಿಫುಲ್ ಪ್ರಾಪರ್ಟಿನಲ್ಲಿ ಯಾರು ಸ್ಟೇ ಮಾಡೋಕ್ಕೆ ಇಷ್ಟಪಡಲ್ಲ ಹೇಳಿ ನೋಡೋಣ. ಸೊ ಇದೇ ಥರ ಅಂದರೆ ಇದು ಒಂದು ಮಿರರ್ ಸೆಟಪ್ ಇದೆ. ಬ್ಯೂಟಿಫುಲ್ ಆಗಿರತಕ್ಕಂಥ ಚೇರ್ಗಳು ಹಾಕಿದ್ದಾರೆ, ವುಡನ್ ಚೇರ್ಗಳು. ಹಾಗೆ ಇಲ್ಲೊಂದು ಚೇರ್ ಇದೆ ನಿಮಗೆ. ಸೊ ಹೀಗೆ ಎಂಟ್ರಿ ಇಲ್ಲಿ ಒಳಗಡೆಗೆ ಹೋದರೆ ಸೊ ಇದು ಬಂದು ಒಳಗಡೆದು ಡೈನಿಂಗ್ ಏರಿಯಾ ಆಗಿರುತ್ತೆ. ಸೊ ನೀವೇನಾದರೂ ಚಿಲ್ಔಟ್ ಮಾಡಬೇಕು ಅನ್ನೋದಾದರೆ ಇಲ್ಲೆಲ್ಲ ಚೇರ್ ಇದೆ, ಮೇಲ್ಗಡೆಗೆ ಗ್ಲಾಸ್ಗಳೆಲ್ಲ ಕಾಣಿಸ್ತಿದೆ.
ಸೊ ಆರಾಮಾಗಿ ಕೂತ್ಕೊಂಡು ವೈಬ್ನ ಎಂಜಾಯ್ ಮಾಡ್ಬೋದು. ನೋಡಿ ಹೆಂಗಿದೆ, ಒಂಥರ ಫುಲ್ ಆ್ಯಂಟಿಕ್ ಬ್ಯೂಟಿ ಮಾತ್ರ. ಸೊ ಇಲ್ಲಿ ಕೂತ್ಕೊಂಡು ನೀವು ಚಿಲ್ ವೈಬ್ಸ್ನ ಎಂಜಾಯ್ ಮಾಡ್ಬೋದು. ಸೊ ಈ ಸೈಡಲ್ಲಿ ಏನು ನೋಡ್ತಿದ್ದೀರಾ, ಇದು ಕೂಡ ಪ್ರಾಪರ್ಟಿ ಅವ್ರದ್ದೇ ಆಗಿರುತ್ತೆ. ಇಲ್ಲೂ ಕೂಡ ಕಾಫಿನ ಒಣಗಿಸ್ತಾ ಇದ್ದಾರೆ, ನೋಡ್ಬೋದು ನೀವು. ಸೊ ಈ ಒಂದು ಜಾಗ ಏನಿದೆ ಅಲ್ವಾ, ನಾನು ಇರ್ತಕ್ಕಂಥದ್ದು ಫಸ್ಟ್ ಫ್ಲೋರಲ್ಲಿ. ಇಲ್ಲಿ ಏನು ಸ್ಟೇರ್ಸ್ ಕಾಣಿಸ್ತಿದೆ ಅಲ್ವಾ ನಿಮಗೆ, ಇದು ಬಂದು ಕೆಳಗಡೆ ಹೋಗೋದಕ್ಕೆ ಅಂತ ಮಾಡಿದ್ದಾರೆ. ಅಂದರೆ ಕೆಳಗಡೆ ರೂಮ್ ಇದೆ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ರೂಮ್ಗೆ ಆ್ಯಕ್ಸೆಸ್ ಅಂದ್ಬಿಟ್ಟು ಈ ಒಂದು ಸ್ಟೇರ್ಸ್ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ನೋಡ್ಬೋದು, ಒಂಥರ ಫುಲ್ ಆ್ಯಂಟಿಕ್ ಕಲೆಕ್ಷನ್ಸ್ ಇದೆ, ಓಲ್ಡ್ ಇನ್ಫಾರ್ಮೇಷನ್ ಎಲ್ಲನೂ ಸಖತ್ತಾಗಿಯೇ ಮಾಡಿದ್ದಾರೆ ಅಂದ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ಸೊ ಹೀಗೆ ನಿಮಗಿಲ್ಲಿ ಚೇರ್ ಸೆಟಪ್ ಇದೆ ಕೂತ್ಕೊಳ್ಳೋದಕ್ಕೆ, ರಿಲ್ಯಾಕ್ಸ್ ಮಾಡೋದಕ್ಕೆ. ಚೇರ್ಗಳಂತೂ ತುಂಬ ಇಷ್ಟ ಆಯಿತು ಅಂದ್ಕೊಳ್ಳಿ ನನಗೆ. ಒಂಥರ ಸಖತ್ತಾಗಿರ್ತಕ್ಕಂಥದ್ದು ಆ್ಯಂಟಿಕ್ ಥರ ಕಾಣಿಸುತ್ತೆ. ಆ ಕಲರು, ಆ ಇದು ಕಾಂಬಿನೇಷನ್ಸ್ ಮಾತ್ರ. ಈವನ್ ಇನ್ಕ್ಲೂಡಿಂಗ್ ಇದೇ ನಿಮಗೆ ಪಿಲ್ಲರ್ಗಳಿದಾವಲ್ಲ, ಎಲ್ಲನೂ ವುಡನ್ ಪಿಲ್ಲರ್ಗಳಿರೋದು. ಸೊ ಇಲ್ಲಿ ನೋಡಿ ಇದನ್ನು ಯಾವ ಥರ ಮಾಡಿದ್ದಾರೆ. ಬ್ಯೂಟಿ ಮಾತ್ರ. ಸೊ ಇಲ್ಲಿ ನೋಡಿ ಹೆಂಗಿದೆ, ಎಲ್ಲನೂ ವುಡನ್ ಫಿನಿಷಿಂಗು. ಅದು ಸ್ಮೂತಾಗಿದೆ ಮಾತ್ರ, ವುಡನ್ ಫಿನಿಷಿಂಗು. ನೋಡೋದಕ್ಕೆ ಒಂದು ಖುಷಿ ಅಂದ್ಕೊಳ್ಳಿ. ಸೊ ಮೇಲ್ಗಡೆ ನೋಡಿ ಯಾವ ಥರ ಇದೆ, ಕಂಪ್ಲೀಟ್ ಮೇಲ್ಗಡೆ ಬಂದು ನಿಮಗೆ ಹಂಚನ್ನು ಹಾಕಿದ್ದಾರೆ. ಯಾವುದೇ ಥರದ RCC ವಾಲಲ್ಲ ಇದು. ಸೊ ಹೀಗೆ ಇಲ್ಲಿ ಬಂದರೆ ನಿಮಗೆ TV ಸೆಟಪ್ ಇದೆ. ಆರಾಮಾಗಿ ನೀವು ಇಲ್ಲಿ ಕೂತ್ಕೊಂಡು TV ನೋಡ್ಬೋದು. ಸೊ ಹೀಗೆ ಬಂದರೆ ಇಲ್ಲಿ ವಾಟರ್ ಕ್ಯಾನ್ ಇದೆ, ನಿಮಗೆ ಊಟಕ್ಕೋಸ್ಕರ ಯೂಸ್ ಮಾಡೋದಕ್ಕೆ ಕಟ್ಲೇರಿಗಳಿದೆ, ಗ್ಲಾಸ್ಗಳಿದೆ. ಇದು ಇನ್ನೊಂದು ಡೈನಿಂಗ್ ಟೇಬಲ್. ನಿಮಗೆ ನೀವು ಗ್ರೂಪ್ ಜೊತೆಗೆ ಬಂದಾಗ ಆರಾಮಾಗಿ ಕೂತ್ಕೊಂಡು ನಿಮ್ಮ ಒಂದು ಮೀಲ್ನ ಎಂಜಾಯ್ ಮಾಡ್ಬೋದು. ಸೊ ಇಲ್ಲಿ ಹಾಗೆ ಬಂದರೆ ಇದು ಒಂಥರ ನೋಡಿ, ಈ ಒಂದು ಎಂಟ್ರೆನ್ಸ್ ಯಾವ ಥರ ಇದೆ. ಇಲ್ಲೊಂದು ಡೋರ್ ಕಾಣಿಸ್ತಿದೆ ಅಲ್ವಾ, ಇದು ಇನ್ನೊಂದು ಆ್ಯಕ್ಸಸ್ಸು. ಇದು ಈ ಸೈಡಲ್ಲಿ ಮೇಲ್ಗಡೆ ಯಾರ್ಯಾರು ರೂಮ್ ಬುಕ್ ಮಾಡಿರ್ತಾರೆ ಅವರಿಗೋಸ್ಕರ ಅಂದ್ಬಿಟ್ಟು ಎಂಟ್ರಿ ಮಾಡಿದ್ದಾರೆ. ಬ್ಯೂಟಿಫುಲ್. ಇಲ್ಲಿಂದ ನೋಡಿ ವ್ಯೂ ಹೆಂಗಿದೆ ನಿಮಗೆ. ಇಲ್ಲಿ ಕೂತ್ಕೊಂಡು ಊಟ ಮಾಡಬೇಕಾದ್ರೆ ಈ ಒಂದು ವ್ಯೂ ಜೊತೆಗೆ ಏನು ಅದ್ದೂರಿಯಾಗಿರುತ್ತೆ ನೋಡಿ. ಸೊ ಅದೇ ಥರ ನಿಮಗೆ ಕೆಲವೊಂದಿಷ್ಟು ಬುಕ್ಸ್ ಕಲೆಕ್ಷನ್ ಇಟ್ಟಿದ್ದಾರೆ ಇಲ್ಲಿ. ಯಾರಾದರೂ ಓದಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ಅವರು ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಒಂದು ಟೇಬಲು, ಅದರ ಮೇಲೆ ಒಂದು ಫ್ಲವರ್ ವೇಸು. ಹಿಂದ್ಗಡೆ ನೋಡಿ ನಮ್ಮ ವಿನಾಯಕ ರಾರಾಜಿಸ್ತಾ ಇದ್ದಾರೆ. ಬ್ಯೂಟಿ ಮಾತ್ರ. ಸೊ ಇಲ್ಲಿಂದ ಇಲ್ಲೊಂದು ಎಂಟ್ರಿ ಇದೆ ಅಂದ್ಕೊಳ್ಳಿ. ಸೊ ಇಲ್ಲಿ ಪೇಂಟಿಂಗ್ನ ಹಾಕಿದ್ದಾರೆ, ವಾಲ್ ಪೇಂಟಿಂಗ್ನ. ಬ್ಯೂಟಿ ಮಾತ್ರ. ಹೀಗೆ ಹೊರಗಡೆ ಬಂದರೆ ಇಲ್ಲಿ ನಿಮಗೆ ಒಂದು ಅದ್ಭುತವಾದಂಥ ಮತ್ತೊಂದು ವ್ಯೂ ಸಿಗುತ್ತೆ. ಹಿಂದುಗಡೆ ಬ್ಯಾಕ್ ಟಾಪಲ್ಲಿ ಇರ್ತಕ್ಕಂಥ ವ್ಯೂ ಬಿಟ್ಟು ನಿಮಗೆ ಇನ್ನೂ ಅದ್ದೂರಿ ಆಗಿರ್ತಕ್ಕಂಥ ಒಂದು ಗಾರ್ಡನ್ ಸಿಗುತ್ತೆ. ಇಲ್ಲಿ ಇವರೇ ಮಾಡಿರ್ತಕ್ಕಂಥ ಒಂದು ಗಾರ್ಡನ್ನು ನೋಡಿ ಹೆಂಗಿದೆ ಪ್ರಾಪರ್ಟಿ. ಇಲ್ಲಿಂದ ಈ ಪ್ರಾಪರ್ಟಿ ಬಿಲ್ಡ್ ಏನಿದೆ ಅಲ್ವಾ, ಈ ಆರ್ಕಿಟೆಕ್ಚರ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅಂದ್ಕೊಳ್ಳಿ. ಸೊ ಈ ಥರ ಬರೀ ಗ್ರೀನೇ ಇರೋದು ಎಲ್ಲೇ ಬಂದರೂ ಕೂಡ. ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನೋಡಿ, ಇದು ಯಾವುದೋ ಫ್ಲವರ್ ಹೆಂಗಿದೆ, ಕಂಪ್ಲೀಟ್ ಗಿಡನೇ ಅದೇ ಇರೋದು. ಪರ್ಪಲ್
ಪರ್ಪಲ್ ಕಲರ್ ಫ್ಲವರು ಏನು ಮಸ್ತಾಗಿ ಕಾಣಿಸ್ತಿದೆ ನೋಡಿ. ಎಂಟೈರ್ ಪ್ರಾಪರ್ಟಿ ಒಂದು ಬ್ಯೂಟಿ ಆಗಿದೆ ಅಂದ್ಕೊಳ್ಳಿ. ಸೊ ಇದು ಒಂದು ಚಿಕ್ಕ ಗಾರ್ಡನ್ ಇದೆ. ಇಲ್ಲಿ ಡಿಫ್ರೆಂಟ್ ಆಗಿರತಕ್ಕಂಥ ಒಂದು ಫ್ಲವರ್ನ ಹಾಕಿದ್ದಾರೆ ಅಂದ್ಕೊಳ್ಳಿ. ಬ್ಯೂಟಿ. ಸೊ ಹಿಂಗೆಪ್ಪ ಅಂದರೆ ಇಲ್ಲಿ ಹೊರಗಡೆ ಕೂತ್ಕೊಳ್ಳೋದಕ್ಕೆ ಒಂದು ಚೇರ್ ಸೆಟಪ್ ಇದೆ ನೋಡ್ಬೋದು. ನಿಮಗೆ UPS ಫೆಸಿಲಿಟಿ ಕೂಡ ಇದೆ. ಸೊ ಇಲ್ಲಿ ಹೊರಗಡೆ ಕೂತ್ಕೊಳ್ಳೋದಕ್ಕೆ ಸೀಟಿಂಗ್ ಅರೇಂಜ್ಮೆಂಟ್ ಇದೆ. ಆರಾಮಾಗಿ ನೀವು ಇಲ್ಲಿ ಕೂತ್ಕೊಂಡು ಟೀ ಕಾಫಿನೆಲ್ಲ ಎಂಜಾಯ್ ಮಾಡ್ಬೋದು ಅಂದ್ಕೊಳ್ಳಿ. ಸೊ ನೋಡಿ ಇದು ಗಾರ್ಡನ್ ಸೆಟಪ್ ಮತ್ತು ಹೆಂಗೆ ಕಾಣಿಸ್ತಾ ಇದೆ. ಇಲ್ಲಿಂದ ಅದ್ದೂರಿ ಆಗಿರ್ತಕ್ಕಂಥ ಒಂದು ಗಾರ್ಡನ್ ಸೆಟಪ್ ಇರೋದು. ಸೊ ಇಲ್ಲಿಂದ ಬಂದರೆ ಇಲ್ಲಿ 2 ರೂಮ್ ಇದೆ ನಿಮಗೆ. ಹೀಗೆ ಒಳಗಡೆ ಬಂದರೆ ಇಲ್ಲೊಂದು ರೂಮ್ ಇದೆ. ಇದೇ ರೂಮಲ್ಲಿ ನಾನು ಸ್ಟೇ ಮಾಡ್ತಾ ಇರೋದು ಇವಾಗ. ಇಲ್ಲಿ ನೋಡ್ಬೋದು ನಿಮಗೆ ಒಂದು ಆ್ಯಂಟಿಕ್ ಮೂರ್ತಿನ ಇಟ್ಟಿದ್ದಾರೆ. ಸೊ ಅದೇ ಥರ ನಿಮಗೆ ಇಲ್ಲೊಂದು ರೂಮ್ ಇದೆ. ಬೇಸ್ಡ್ ಆನ್ ಅವೈಲೇಬಿಲಿಟಿ ನಿಮಗೆ ರೂಮ್ ಕೊಡ್ತಾರೆ, ಯಾವ ರೂಮ್ ಅವೈಲೇಬಲ್ ಇರುತ್ತೆ. ಈ 2 ರೂಮು ಬಂದು ನಿಮಗೆ ಫಸ್ಟ್ ಫ್ಲೋರಲ್ಲಿರೋದು. ಸೊ ಇಲ್ಲೂ ಕೂಡ ಅದೇ ಸೇಮ್ ಸೀಟಿಂಗ್ ಅರೇಂಜ್ಮೆಂಟ್ ಇದೆ. ನೀವೇನಾದರೂ ಗ್ರೂಪ್ ಜೊತೆಗೆ ಬಂದರೆ ನೀವು ಎಂಜಾಯ್ ಮಾಡೋದಕ್ಕೆ ಅಂತ ಒಂದು ಕೇರಮ್ ಬೋರ್ಡ್ ಕೂಡ ಇದೆ ಅಂದ್ಕೊಳ್ಳಿ. ಅದನ್ನು ಕೂಡ ಎಂಜಾಯ್ ಮಾಡ್ಬೋದು ನೀವು. ಒಂದು ಎಂಟೈರ್ ಪ್ರಾಪರ್ಟಿನ ವೆಲ್ ಬಿಲ್ಡಾಗಿ ಮಾಡಿದ್ದಾರೆ ಅಂದ್ಕೊಳ್ಳಿ. ಇಲ್ಲಿ ನೀವು ಕ್ಯಾರಮ್ ಬೋರ್ಡ್ ಸೆಟಪ್ ಹಾಕ್ಕೊಂಡು ಬಿಂದಾಸಾಗಿ ಆಟ ಆಡ್ಕೊಂಡು ಕೂತ್ಕೋಬೋದು ಅಂದ್ಕೊಳ್ಳಿ. ಸೊ ಇಲ್ಲಿ ನೋಡಿ ಬೆಲ್ಸ್ ಇದೆ. ಸೊ ಇಲ್ಲೊಂದು ಚಿಕ್ಕ ಗಾರ್ಡನ್ ಇದೆ. ಮತ್ತು ನಿಮಗೆ ಸೊ ನೋಡಿ ಈ ಗಿಡ ಯಾವ ಥರ ಇದೆ, ಬ್ಯೂಟಿಫುಲ್. ಸೊ ಎಲ್ಲೇ ನೋಡಿ ಕಂಪ್ಲೀಟಾಗಿ ಬರೀ ಗ್ರೀನ್ರಿ ಸಿಗುತ್ತೆ ನಿಮಗೆ. ನೀವು ಎಕ್ಸಸೈಸ್ ಮಾಡಬೇಕು ಅನ್ನೋದಾದರೂ ಕೂಡ ಮಾಡ್ಬೋದು. ಇಲ್ಲಿ ನೋಡಿ ಹೆಂಗಿದೆ ಈ ವಾಲ್. ಈ ಥರ ಒಂದು ಬಳ್ಳಿ ಇದೆ. ಇದು ಈ ವಾಲ್ ಮೇಲೆಲ್ಲ ಹಬ್ಸಿದ್ದಾರೆ ಅಂದ್ಕೊಳ್ಳಿ. ಅಲ್ಲಿ ಕೆಳಗಡೆ ಕೂಡ ನಂಗೆ ತುಂಬ ಇಷ್ಟ ಆಯಿತು ಅದು. ನೋಡಿ ಹೆಂಗೋಗಿದೆ ಮೇಲೆಲ್ಲ, ನೋಡಿ ಹೆಂಗಿದೆ ಒಂಥರ ನೋಡೋದಕ್ಕೆ. ಏನು ಬ್ಯೂಟಿಯಾಗಿದೆ ಮಾತ್ರ ಇದು. ಇದೆಲ್ಲ ವಾಲ್ ಮೇಲೆ ಹೆಂಗೆ ಹಬ್ಕೊಂಡಿದೆ ನೋಡಿ, ಒಂಥರ ಗ್ರಾಫಿಕ್ಸ್ ಮಾಡಿರೋ ಥರ ಆಗಿದೆ ಅಲ್ವಾ. ಇದನ್ನೆಲ್ಲ ಎಷ್ಟೆಷ್ಟು ದುಡ್ಡು ಕೊಟ್ಬಿಟ್ಟು ಗ್ರಾಫಿಕ್ಸ್ ಎಲ್ಲ ಮಾಡಿಸ್ತಾರೆ. ಈ ಥರ ಒಂದು ಬಳ್ಳಿ ನೋಡಿ ಹೆಂಗಿದೆ ಇದು. ಸೊ ಇಲ್ಲಿಂದ ಹಿಂಗೆ ನೋಡಿದರೆ ಕೂಡ ಮತ್ತೆ ಇದು ಅವ್ರದ್ದೇ ಪ್ರಾಪರ್ಟಿ. ಇಲ್ಲಿ ಕಾಫಿ ಎಲ್ಲ ಒಣಗಿಸೋದಕ್ಕೆ ಹಾಕಿದ್ದಾರೆ. ಸೊ ಮತ್ತು ಇಲ್ಲೊಂದು ಗಾರ್ಡನ್ ಇದೆ ನಿಮಗೆ, ಆವಾಗಲೇ ತೋರಿಸಿದ್ನಲ್ಲ ಅದೇ ಸೇಮ್ ಇದು. ಈ ಸೈಡ್ ವ್ಯೂ ಇದು ಹೆಂಗಿದೆ. ನೋಡಿ ಒಂದು ಪೆಟ್ಟಿದೆ ಇಲ್ಲಿ, ಸಕ್ಕತ್ತಾಗಿದೆ. ಬಾರೋ ಇಲ್ಲಿ ಬಾ. ಓಡ್ತಾ ಇದೆ ನೋಡ್ಬಿಟ್ಟು ಅಲ್ಲಿಂದ ಎಗರಾಡ್ಕೊಂಡು ಬಂದು ಓಡ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಈ ರೂಮಲ್ಲೇ ನಾನು ಸ್ಟೇ ಮಾಡಿದ್ದು ಅಂದ್ಕೊಳ್ಳಿ. ಸಕ್ಕತ್ತಾಗಿತ್ತು, ತುಂಬ ದೊಡ್ಡದಾಗಿಯೇ ಇತ್ತು ಅಂತ ಹೇಳ್ಬೋದು. ಮೇಲ್ಗಡೆ ಛತ್ತು ತುಂಬ ಇಷ್ಟ ಆಯಿತು ನನಗೆ. ಒಂಥರ ಡಿಸೈನ್ ಸಕ್ಕತ್ತಾಗಿ ಮಾಡಿಬಿಟ್ಟಿದ್ದಾರೆ. ಸೊ ಇದು ಬೆಡ್ಡು ಸಕ್ಕತ್ತಾಗಿತ್ತು ಅಂದ್ಕೊಳ್ಳಿ. ಆರಾಮಾಗಿ 2 ದಿವಸ ಫುಲ್ಲು ರೆಸ್ಟ್ ಮಾಡಿರೋದು. ಹೀಗೆ ಈ ಕಡೆಗೆ ಬಂದರೆ ಇಲ್ಲೊಂದು ಟೇಬಲ್ ಕೊಟ್ಟಿದ್ದಾರೆ, ನಿಮ್ಮ ಏನಾದರೂ ಆಕ್ಸೆಸರೀಸ್ ಇದ್ದರೆ ಇಟ್ಕೊಳ್ಳೋಕ್ಕೆ. ಇಲ್ಲಿ ಬಂದು ನೋಡ್ಬೋದು ವಾರ್ಡ್ರೋಬ್ ಇರೋದು. ಸೊ ವಾರ್ಡ್ರೋಬು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಏನಾದ್ರು ಆಕ್ಸೆಸರೀಸ್ ಅಥವಾ ನಿಮ್ಮ ಥಿಂಗ್ಸ್ನ ಇಟ್ಕೋಬೇಕಂದ್ರೆ ಸೊ ನೋಡ್ಬೋದು.
ಇಲ್ಲಿ ನನ್ನ ರೈಡಿಂಗ್ ಜಾಕೆಟ್ನ ಹಾಕಿದ್ದೀನಿ. ಇಲ್ಲಿ ಒಂದು ಮಿರರ್ ಇದೆ. ಮಿರರ್ ಕೆಳಗಡೆಗೆ ನಿಮಗೆ ಮತ್ತೆ ಇಲ್ಲೂ ಕೂಡ ಓಪನ್ ಸ್ಪೇಸ್ ಇದೆ ಇಡೋದಕ್ಕೆ. ಅದೇ ಥರ ಇಲ್ಲಿ ಕೂಡ ನಿಮಗೆ ಜಾಗ ಇದೆ. ಸೊ ಇಲ್ಲಿ ಬಂದು ಇಲ್ಲೇನು ಹೊರಗಡೆ ಕಾಣಿಸ್ತಿದೆ ಅಲ್ವಾ, ಇದು ಬಾಲ್ಕನಿ. ಇಲ್ಲೂ ಕೂಡ ನಿಮಗೆ ವಾಟರ್ ಬಾಟಲ್ಸು ಆ ಥರದ್ದು ಇಡೋದಕ್ಕಿದೆ. ಇಲ್ಲೊಂದು ಪಾಯಿಂಟ್ ಇದೆ, ಚಾರ್ಜಿಂಗ್ ಪಾಯಿಂಟು. ಸೊ ಮತ್ತು ಅಲ್ಲೊಂದಿದೆ. ಬಾತ್ರೂಮ್ ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿತ್ತು ಅಂದ್ಕೊಳ್ಳಿ. ಸಿಕ್ಕಾಪಟ್ಟೆ ನೀಟಾಗಿತ್ತು, ತುಂಬ ಸ್ಪೇಸಿಯಸ್ ಆಗಿರ್ತಕ್ಕಂಥ ಬಾತ್ರೂಮು. ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇದೆ ನಿಮಗೆ. ಸೊ ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದೆ. ನಿಮಗೆ ಹ್ಯಾಂಡ್ ವಾಶ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಸೊ ಸಖತ್ತಾಗೇ ಇತ್ತು ಅಂದ್ಕೊಳ್ಳಿ ಇದು ಕೂಡ. ನೆಕ್ಸ್ಟ್ ಬಂದು ಒಂದು ಅದ್ದೂರಿಯಾದಂಥ ಒಂದು ಬಾಲ್ಕನಿ ಕೂಡ ಉಂಟು ನಿಮಗೆ. ಸೊ ನೋಡ್ಬೋದು, ಇಲ್ಲಿ 2 ಚೇರ್ ಇದೆ ಕೂತ್ಕೊಳ್ಳೋದಕ್ಕೆ. ಈ ಬಾಲ್ಕನಿಯಿಂದ ಅದ್ದೂರಿಯಾದಂಥ ಈ ಒಂದು ವ್ಯೂ ಇರೋದು ನಿಮಗೆ. ಬ್ಯೂಟಿ ಅಲ್ವಾ, ಇನ್ನೇನು ಬೇಕು ಹೇಳಿ ಇದಕ್ಕಿಂತ. ಸೊ ಈ ಒಂದು ಅದ್ದೂರಿಯಾದಂಥ ಹೋಮ್ ಸ್ಟೇನಲ್ಲಿ ನಾನು 2 ದಿವಸ ಸ್ಟೇ ಮಾಡಿದ್ದು ಅಂದ್ಕೊಳ್ಳಿ. ಇವತ್ತಿಗೆ ನಾನು 2 ದಿವಸ ಮುಗಿಸ್ಬಿಟ್ಟು ಇಲ್ಲಿಂದ ಚೆಕ್ಔಟ್ ಮಾಡಿಕೊಂಡು ಬೇರೆ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾಯಿದ್ದೀನಿ. ಸೊ ಬನ್ನಿ, ನಿಮಗೆ ಮೋಟೋಲಾಗ್ ವ್ಯೂವಲ್ಲಿ ಸಿಗ್ತೀನಂತೆ ಆಮೇಲೆ.